ಈಗ ಗೌರಿಶಂಕರ್ ಅವರು ಚೆನ್ನಿಗಪ್ಪ ಅವರು ಬಿಜೆಪಿಗೆ ಹೋಗಿದ್ರು, ಅವಾಗ ಏನಾಗಿತ್ತು ಗೌರಿಶಂಕರ್ಗೆ? ಇವಾಗ ಬಸ್ಸು ಫ್ರೀ ಎಲ್ಲಿಂದ ತಂದು ಕೊಡ್ತೀರಾ? ನಮ್ಮ ತಲೆ ಮೇಲೆ ಹಾಕ್ತೀರಾ, ಇನ್ನೊಬ್ರ ಮೇಲೆ ಕೊಡ್ತೀರಾ? 2,000 ರೂಪಾಯಿ ದುಡ್ಡು ಕೊಡ್ತೀರಾ? ಯಾರ್ದು ದುಡ್ಡು ಅದು? ಪಬ್ಲಿಕ್ ದುಡ್ಡು, ಪಬ್ಲಿಕ್ಗೋಸ್ಕರ ತರೋದು, ಒಂದ್ರ ಮೇಲೊಂದು ಕೊಡೋದು, ಇಲ್ಲಿ ಹಾಕೋದು, ಇದೆಲ್ಲ ಗಿಮಿಕ್ಕು. ಡಿ ಕೆ ಶಿವಕುಮಾರ್ ಕಣ್ಣೀರು ಸುರಿಸ್ತಾ ಇದ್ರಲ್ಲ, ಅವಾಗ ಯಾರು ಬಂದಿದ್ರು ಕಣ್ಣೀರು ಒರೆಸೋದಕ್ಕೆ? ಇದೇ ಕುಮಾರಣ್ಣ, ಇದೇ ದೇವೇಗೌಡರು, ಇದೇ ಜೆ ಡಿ ಎಸ್. ಎಲ್ಲೋಗಿದ್ರು ಅವತ್ತು ಡಿ ಕೆ ಶಿವಕುಮಾರ್? ಇವತ್ತು ಹೋಗಿ ಆಫ್ಟರ್ ಆಲ್ 2,000 ರೂಪಾಯಿಗೆ ಕುಮಾರಣ್ಣ ಹೋಗಿ ಯಾರಾದರೂ ಕೆ ಬಿ ಕಳ್ಳ, ಕರೆಂಟ್ ಕಳ್ಳ ಅಂತಾರಲ್ಲ, ಈ ಥರ ಗಿಮಿಕ್ ಮಾಡೋಕ್ಕೆ ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗುತ್ತೆ ತಾನೆ? ಯಾಕೆ ಈ ಥರ ಈ ಗಿಮಿಕ್ ಮಾಡ್ತೀರಾ? ಮಾಡೋಂಗಿದ್ರೆ ಡೈರೆಕ್ಟಾಗಿ ಮಾಡಿ. ಕುಮಾರಣ್ಣ ಯಾವುದು ಜಗ್ಗೋದೂ ಇಲ್ಲ. ಜೆ ಡಿ ಎಸ್ ಕಾರ್ಯಕರ್ತರು ಯಾರಿಗೂ ಕೇರ್ ಮಾಡಲ್ಲ, ಇವತ್ತು ಕೇರ್ ಮಾಡಲ್ಲ, ಮುಂದೇನು ಕೇರ್ ಮಾಡಲ್ಲ. ಇವ್ರು ಯಾರೋ ಇಬ್ಬರು ಮಾಜಿಗಳು ಓಡೋಗ್ಬಿಟ್ರೆ ಅಂಥವ್ರು 100 ಜನ ಉಟ್ಕೋತಾರೆ. ಅಲ್ಲ ಸರ್, ತಮ್ಮ ಪ್ರತಿಭಟನೆ ಪೋಸ್ಟರ್ ಹಂಚಿಕೆ ವಿರುದ್ಧವೋ ಅಥವಾ ರಾಜ್ಯ ಸರ್ಕಾರದ ಆಡಳಿತ ವಿರುದ್ಧ? ಆಡಳಿತ ವಿರುದ್ಧ ಪೋಸ್ಟ್. ಈಗ 2,000 ರೂಪಾಯಿ ಕುಮಾರಣ್ಣ ಯಾರೋ ಮಾಡಿ ತಪ್ಪಿಗೆ ಕುಮಾರಣ್ಣನ ಯಾಕೆ ಹೇಳ್ತೀರಾ? ಈಗ ಹೋಗಿ ನೀವು ಎಫ್ ಐ ಆರ್ ಹಾಕ್ತಿರಲ್ಲ, ಇಂಥ ಕೀಳು ರಾಜಕೀಯ ಮಾಡ್ತಾರೆ, ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗುತ್ತಾ ಇಲ್ವಾ? ಕುಮಾರಸ್ವಾಮಿ ಅವ್ರು ಅಳ್ತಾ ಇದ್ರಲ್ಲ ಅವತ್ತು ಡಿ ಕೆ ಮುಂದೆ ನಿಂತ್ಕೊಂಡು ಯಾರು ನನ್ನ ಅಂತ. ಹೋಗಿ ಕುಮಾರಣ್ಣ ಮಾಡಿದ ಕೆಲಸ ಯಾರು? ದೇವೇಗೌಡರು, ಕುಮಾರಣ್ಣನ ಇವತ್ತು ಅವ್ರನ್ನ ಸಹ ಹಿಂದಕ್ಕೆ ನಿಂತು ಮುಂದಕ್ಕೆ ಕರ್ಕೊ ಬಂದಿರೋದು. ಅದೆಲ್ಲ ಬಿಟ್ಬಿಟ್ಟು ನೀವು 2 ದಿವಸ ಈ ರಾಜಕೀಯ ನಿಂತು ನೀರಲ್ಲ, ಇವತ್ತು ಹೋಗುತ್ತೆ ನಾಳೆ ಬರುತ್ತೆ, ಅದು ಶಾಶ್ವತ ಯಾವತ್ತೂ ಇರಲ್ಲ. ಇದೇ ಮಾಡೋದು ಜಾತಿ ಜಾತಿ ಹೋರಿ ನೀರು ಪಾಚಿನ ಹೋರಿ ಅಂತ ಅಂದ್ಬಿಟ್ಟು ಡಿ ಕೆ ಅವ್ರು ಮಾಡ್ತಾ ಇರೋದೆಲ್ಲ ಇದೇನೆ. ಈಗ ನಮಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ. ಬಿ ಜೆ ಪಿ ಜೆ ಡಿ ಎಸ್ನವ್ರಿಗೆ ಅಲ್ಲ, ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಊರಿ, ಇವರಿಬ್ಬರು ಒಂದಾಗ್ಬಿಟ್ಟಿದ್ದಾರೆ, ಎಲ್ಲಿ ನಮ್ಮನ್ನ ಏನು ಮಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ನವ್ರಿಗೆ ಎಲ್ಲಿ ನಾವು ಸೆಟ್ಗೆ ಹೋಗ್ಬಿಡ್ತೀವೋ, ಈ ಸರ್ಕಾರ ನಮ್ದು ಎಲ್ಲಿ ಇದಾಗುತ್ತೋ ಹಾಳಾಗುತ್ತೋ ಅಂತಂದ್ಬಿಟ್ಟು ಅವ್ರಿಗೆ ಹೊಟ್ಟೆ ಊರಿ ಇದೆ, ಅಷ್ಟೇ ಡಿಫ್ರೆನ್ಸು. ಆ ಥರ ಇನ್ನು ಬೇರೆ ಏನಿಲ್ಲ ಅವ್ರಿಗೆ.